ಕಿಶನ್ ಗೌರ್ ಇದ್ದಾರೆ ಇಲ್ಲಿ. ಹಾಯ್ ಹಲೋ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೊರಟಿದ್ದೀವಿ ಬೈಕರ್ ಯುನೈಟ್ ಮೈಸೂರು. ಇವತ್ತು August 15th. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ನನ್ನ ಕಡೆಯಿಂದ. ಮೈಸೂರಲ್ಲಿ ಫಸ್ಟ್ ಟೈಮ್ ಒಂದು ಬೈಕರ್ಸ್ ಯುನೈಟ್ ಮೈಸೂರು ಅಂತ ದೊಡ್ಡ ಇವೆಂಟ್ ನಡೆಸ್ತಾ ಇದ್ದೀವಿ ಕಡ್ಕೋಳದಲ್ಲಿ. ಇವತ್ತು ಮನೆಯಿಂದ ರೆಡಿಯಾಗಿ ಹೊರಟಿದ್ದೀನಿ. ಆಂದೋಲನ ಸರ್ಕಲ್ ಮೀಟಪ್ ಪಾಯಿಂಟ್ ಇದೆ ಇವತ್ತು. ಇನ್ನೇನು ಮೀಟಪ್ ಪಾಯಿಂಟ್ ಹತ್ರ ಇದ್ದೀವಿ. ಇನ್ನೊಂದು ಕಿಲೋಮೀಟ್ರ್ ಇದೆ ಮನೆಯಿಂದ ಹೊರಟಿ. ಆಗಲೇ ಒಂದು 10 minutes ಆಗಿದೆ. 2000 years later. ಹಾಯ್ ಹಲೋ. ನಮ್ಮ ಕಿಶನ್ ಗೌರ್ ಇದ್ದಾರೆ ಇಲ್ಲಿ. ಹಲೋ. ಆಯ್ತು, ಒಂದು 2 ಮಾತು ಹೇಳ್ಬೇಕಂತ ಕೇಳ್ಕೊಂತೀನಿ. ಏನು ಹೇಳೋದಿಲ್ಲ, ಬನ್ನಿ ಅಲ್ಲಿ ಹೋದ್ಮೇಲೆ ನೋಡೋಣ. ಯಾವಾಗಿಂದ ಶುರು ಮಾಡಿದ್ದೀರಾ ವ್ಲಾಗಿಂಗ್ ಎಲ್ಲ? ಅದೇ ನಿಮ್ಮ ಇನ್ಸ್ಪಿರೇಷನ್ ಆಗಿ ತಗೊಂಡು. ನಾನೆಲ್ಲ ಬಂದಿರ್ತಾರೆ, ನಾನು ಮುನ್ನ ಫೋನೇ ಮಾಡಲಿಲ್ವಲ್ಲ ಅನ್ಕಂದೆ. ಇಲ್ಲಿ 4 ಬೈಕ್ ನಿಂತಿದ್ದು ನಾನು ನೋಡಿದೆ. ನೋಡ್ಬಿಟ್ಟು ಅವ್ರ ಮನೆಗೆ ಹೋಗ್ತಾ ಇದ್ದೆ ನನ್ನ ಪಾಡಕ್ಕೆ ನಾನು. ಏನು ಸಮಾಚಾರ, ಇಷ್ಟು ಬೇಗ ಬಂದ್ಬಿಟ್ರೆ? ನಾವೇ ಲೇಟಾಗಿ ಬರೋರೇ ಬೇಗ ಬಂದ್ಬಿಟ್ಟಿದ್ದೀವಿ. ಜಾಸ್ತಿ ಮಾತಾಡ್ಬೇಡ, ನಕ್ಕನ್ ಮರ್ಡರ್ ಮಾಡ್ಬಿಡ್ತೀನಿ. ಮಾತಾಡ್ಬೇಡ, ನಕ್ಕನ್ ಮರ್ಡರ್ ಮಾಡ್ಬಿಡ್ತೀನಿ. ಕೊಡಿಲಿ. ಕಾರ್ಕ್ ಈ ತರ ಐತೆ. ಕಾರ್ದೆ ಅದು ಗಾಗಲ್ ತಗೊಂಡೆ. ಸಮಾಧಾನ. ಫಸ್ಟ್ ಹುಡುಗಿರ್ನೇ ನೋಡ್ತೀರಾ, ನಮ್ಮ ಕಡೆನೇ ನೋಡಲ್ಲಪ್ಪ, ಬೇಜಾರು ನಮಗೆ. ಫಸ್ಟ್ ಹುಡುಗಿರ್ಗೆ ನಮಸ್ಕಾರನಾ? ನಿಮ್ಮ ಪ್ರಾಣ ನೀವು ಯಾರು ಉದ್ಧಾರ ಆಗಲ್ಲ, ಇದನ್ನ ಬರ್ದಿಟ್ಕೊಳ್ಳಿ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಫೈನಲಿ ಹೊರಟಿದ್ದೀವಿ 1.5 ಗಂಟೆ ಆದಮೇಲೆ. ಇಲ್ಲಿ ನೋಡಿ, ನಮ್ಮ ಇಂಡಿಯನ್ ಫ್ಲಾಗ್ನ ಆಕಾಶ ಎತ್ತರದಲ್ಲಿ ಹಾರಿಸಿ ನಾವು ಹಾರಿಸ್ತಿದ್ದೀವಿ, ನೀವು ಹಾರಿಸಿ. ಫೈನಲಿ 120 ಬೈಕ್ಸ್ ಹೊರಟಿದ್ದೀವಿ ಇಲ್ಲಿಂದ. ಆಗಲೇ ಅಲ್ಲೊಂದು ಸ್ವಲ್ಪ ಜನ ಇದ್ದಾರೆ, ಮತ್ತು ಇನ್ನು ಸೂಪರ್ ಬೈಕ್ ಗ್ಯಾಂಗ್ಸ್ ಎಲ್ಲ ಅವ್ರು ಬರ್ತಾರೆ, ಅಲ್ಲೇ ಜಾಯ್ನ್ ಆಗ್ತಾರೆ. ಒಂದು ಗಾಡಿ ಆದಮೇಲೆ ಒಂದು ಗಾಡಿ ಸೀನ್ಸ್ ಆಗ್ತಿದೆ. ಒಂದು ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಒಂದು ಗಾಡಿ ಪಂಚರು, ಒಂದ್ರ ಮೇಲೆ ಒಂದು ಸೀನ್ಸು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಇನ್ನೂ ಹೊಸ ಕಂಟೆಂಟ್ ಬರುತ್ತೆ ನಿಮಗೆ. ಅಲ್ಲಿ ಒಂದು ಅಲ್ಲಿ ಸಿಗ್ತೀನಿ. ಫೈನಲಿ ನೀವು ನೋಡ್ತಾ ಇರ್ಬೋದು ಇವೆಂಟ್ ಪ್ಲೇಸು. ಇದೇನೇ ಇವೆಂಟ್ ಪ್ಲೇಸು. ಇಲ್ಲೆಲ್ಲ ರೆಡಿಯಾಗಿದೆ, ಟೇಪೆಲ್ಲ ಹಾಕಿ. ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಆಗಲೇ. ನೀವೇ ಯಾವಾಗ ಬಂದ್ರಿ? ಅವಾಗಲೇ ಬಂದ್ರಾ? ಅವ್ರು ಅಲ್ಲಿಂದ ಬಿಟ್ಬಿಟ್ರು. ಹಾಂ, ಬಿಟ್ರು. ಓ ನಮಸ್ಕಾರ. ಹಾಂ, ಮಾಡೋಣ ಮಾಡ್ತಾ ಇದ್ದೀನಿ. ಬಂದೆ ಒಂದು ನಿಮಿಷ. ಪ್ರೋಗ್ರಾಮ್ ಬಗ್ಗೆ ನಾವೇನು ಕೇಳಲ್ಲ, ಮಾಡಿ ಅಂತಾನೆ ಪರ್ಮಿಷನ್ ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. 2000 years later.
few moments later. ಪ್ರೈಸ್ ತಗೊಂಡಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ವೆಲ್ಕಮ್ ಬ್ಯಾಕ್ ಟು ನಮ್ಮ ಬ್ರೋದು ಯೂಟ್ಯೂಬ್ ಚಾನಲ್. ಸೊ ನೀವು ಇಷ್ಟೊತ್ತು ಈವೆಂಟ್ದು ಕ್ಲಿಪ್ಸ್ ವಿಡಿಯೋಸ್ ಎಲ್ಲ ನೋಡಿದ್ರಿ. ನಿಮಗೆ ಈವೆಂಟ್ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇನ್ ನಮ್ಮನ್ನ ಹೇಳಿದ್ ಕರೆಕ್ಟು. ಸಿಗೋಣ ಮುಂದಿನ ಬ್ಲಾಗಲ್ಲಿ. ಟಿಲ್ ದೆನ್ ಬಿ ಸೇಫ್, ರೈಟ್ ಸೇಫ್, ಬೈ ಬಾಯ್. ನಾನು ಒಂದ್ಸತಿ ಟ್ರೈ ಮಾಡ್ತೀನಿ ಸ್ಲೋ.